ಇವತ್ತಿನ ನನ್ನ ಒಂದು ಕವನ ವಾಚನ ಬಸವ ಬೆಳಕು. ಕರಸ್ಥಳದಲ್ಲಿಯೇ ದೇವರನ್ನು ತೋರಿಸಿದ ಭಕ್ತಿ ಭಂಡಾರಿ ಹದುಳ ಮಾತಿನ ಶಿವಶರಣ ನೀನು ಅಣ್ಣ ಬಸವಣ್ಣ, ನೀನು ಅಣ್ಣ ಬಸವಣ್ಣ. ಬಾನಿಗೆ ಲಕ್ಷಣ ನೇಸರನಾದರೆ, ಬಾನಿಗೆ ಲಕ್ಷಣ ನೇಸರನಾದರೆ ರಭಸದಿ ಧುಮುಕುವ ಮೌಢ್ಯಗಳಿಗೆಲ್ಲ, ರಭಸದಿ ಧುಮುಕುವ ಮೌಢ್ಯಗಳಿಗೆಲ್ಲ ತಡೆಗೋಡೆ ನೀನಾದೆ ಅಣ್ಣ ಬಸವಣ್ಣ. ಕಾಯಕವೇ ಕೈಲಾಸವೆಂದು ತಿಳಿಸಿ, ಕಾಯಕವೇ ಕೈಲಾಸವೆಂದು ತಿಳಿಸಿ ಭೂಲೋಕದಲ್ಲಿಯೇ ನಾಕವನ್ನು ತೋರಿಸಿದೆ ಅಣ್ಣ ಬಸವಣ್ಣ. ನಾಕ ಅಂದ್ರ ಸ್ವರ್ಗರಿ. ಗುರು ಲಿಂಗ ಜಂಗಮದ ಮಹತ್ವ ಸಾರಿದ, ಗುರು ಲಿಂಗ ಜಂಗಮದ ಮಹತ್ವ ಸಾರಿದ ವಚನಗಳೆಂಬ ಅನಗ್ರ ರತ್ನಗಳ ಒಡೆಯ ನೀನು ಅಣ್ಣ ಬಸವಣ್ಣ. ಇಂದಿನ ಜನತೆಗೆ ಬಸವ ಬೆಳಕಿನ ಅರಿವಿನ ಕಿರಣ ಬೇಕಾಗಿದೆ. ಲಂಡನ್ನಿನ ಜನಕ್ಕೆ, ಲಂಡನ್ನಿನ ಜನಕ್ಕೆ ಅರ್ಥವಾದ ನೀನು ನಿನ್ನ ಜನ್ಮಭೂಮಿಯಲ್ಲಿಯೇ ಪರಕೀಯನಾದೆ ಅಣ್ಣ. ಎಷ್ಟು ಮಜಾ ನೋಡ್ರಿ. ಲಂಡನ್ನಿನ ಜನತೆಗೆ ಅರ್ಥವಾದ ನೀನು ನಿನ್ನ ಜನ್ಮಸ್ಥಳದಲ್ಲಿಯೇ ಪರಕೀಯನಾದೆ ಅಣ್ಣ. ದೇಹವನ್ನು ದೇವಾಲಯವನ್ನಾಗಿ ಮಾಡಿ ಹೃದಯದ ಗರ್ಭಗುಡಿಯಲ್ಲಿ ದೈವತ್ವವನ್ನು ಮೆರೆದ ಪವಾಡ ಪುರುಷ ಅಣ್ಣ ಬಸವಣ್ಣ. ಕಳಬೇಡ ಕೊಲಬೇಡ ಎಂಬ ವಚನವು ಪಡೆದಿಹುದು, ಕಳಬೇಡ ಕೊಲಬೇಡ ಎಂಬ ವಚನವು ಪಡೆದಿಹುದು ಸಂವಿಧಾನದಲ್ಲಿ ಪ್ರಥಮ ಸ್ಥಾನ. ನಾವಾಡುವ ಶುಭ ನುಡಿಗಳಿಗೆ ಅಕ್ಷರಗಳ ಒಡೆಯ ನೀನು ಅಣ್ಣ ಬಸವಣ್ಣ. ಮೋಕ್ಷ ಪುನರ್ಜನ್ಮ ಜಾತಿ ಭೇದಗಳ ಅಲ್ಲಗಳೆದು ದಯವೇ ಧರ್ಮದ ಮೂಲ ಎಂದು ಅರುಹಿದ ಸಾಮಾಜಿಕ ಕ್ರಾಂತಿಯ ಹರಿಕಾರ ಅಣ್ಣ ಬಸವಣ್ಣ. ಮರಣವೇ ಮಹಾನವಮಿ ಎಂದು, ಮರಣವೇ ಮಹಾನವಮಿ ಎಂದು ಭವದ ಮೋಹವನ್ನು ತೊರೆದು ಹಾಕಿದ ಅನುಭವ ಮಂಟಪದ ರೂವಾರಿ ನೀನು ಅಣ್ಣ ಬಸವಣ್ಣ. ತನುವಿನ ಕೋಪ, ತನುವಿನ ಕೋಪ ತನ್ನ ಹಿರಿತನದ ಕೇಡು ಎಂದು ಮನೋನಿಗ್ರಹದ ತತ್ವವ ಬೋಧಿಸಿದ ಪರುಷಮಣಿ. ಕನ್ನಡ ಸಾಹಿತ್ಯಕ್ಕೆ ಹೊಸ ಭಾಷೆ ಬರೆದ ಕಲ್ಪವೃಕ್ಷ, ಕನ್ನಡ ಸಾಹಿತ್ಯಕ್ಕೆ ಹೊಸ ಭಾಷೆ ಬರೆದ ಕಲ್ಪವೃಕ್ಷ. ಮಹಾ ಮಾನವತಾವಾದಿ ಅಣ್ಣ ಬಸವಣ್ಣ. ಏನ ಬಂದೀರಿ, ಏನ ಬಂದೀರಿ ಹದುಳವಿದ್ದೀರಿ ಎಂದು ಕೇಳಿದರೆ ನಿಮ್ಮ ಮೈಸಿರಿ ಹಾರಿ ಹೋದುದೇ ಎಂದು ಪ್ರಶ್ನಿಸುತ್ತಾ ಅತಿಥಿ ದೇವೋಭವ ಎಂಬ ನುಡಿಯನ್ನು ಅರುಹಿದ ಅಣ್ಣ ಬಸವಣ್ಣ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಎಂದು ದೇವರ ವೈಶಾಲ್ಯತೆಯನ್ನು ವೈಚಾರಿಕತೆಯನ್ನು ಸಾರಿದ ವಿಕಾಸವಾದಿ ಅಣ್ಣ ಬಸವಣ್ಣ. ಕರುಣೆ ಬಸವ ಕಾಲಹರ ಬಸವ, ಕರುಣೆ ಬಸವ ಕಾಲಹರ ಬಸವ, ಕರ್ಮಹರ ಬಸವ ಶಿವಜ್ಞಾನಿ ಬಸವ, ಶಿವಜ್ಞಾನಿ ಬಸವ, ಶಿವಜ್ಞಾನಿ ಬಸವ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.